ವೆಲ್ಕಮ್ ಬ್ಯಾಕ್. ಬೇಸಿಗೆ ತೀವ್ರತೆಯಿಂದ ಬೆಂಗಳೂರಲ್ಲಿ ಬೋರ್ವೆಲ್ಗಳು ಬತ್ತುತ್ತಿವೆ. ಕಳೆದ ಬಾರಿ ಪ್ರವಾಹಕ್ಕೆ ತುತ್ತಾಗಿದ್ದ ಬೆಂಗಳೂರಲ್ಲಿ ನಿರೀಕ್ಷೆಗೂ ಮೀರಿ ಮಳೆಯಾಗಿತ್ತು. ಹೇಗಿದ್ರೂ ಈ ಬಾರಿ ಬೋರ್ವೆಲ್ಗಳು ಬತ್ತಿ ಹೋಗ್ತಿವೆ. ಅಪಾರ್ಟ್ಮೆಂಟ್ ಪಿಜಿಗಳಿಗೆ ದೊಡ್ಡ ಸಂಕಷ್ಟ ಶುರುವಾಗಿದೆ. ಬಿಸಿಲ ಝಳಕ್ಕೆ ಬತ್ತಿದ ಬೆಂಗಳೂರು ಬೋರ್ವೆಲ್ಗಳು. ಬೋರ್ ನೀರನ್ನೇ ನಂಬಿಕೊಂಡವರಿಗೆ ಸಂಕಷ್ಟ ಶುರು. ಬೆಂಗಳೂರಲ್ಲಿ ಬಿಸಿಲ ಝಳ ಹೆಚ್ಚಾಗ್ತಿದ್ದು ಬೋರ್ವೆಲ್ಗಳು ಬತ್ತಿ ಹೋಗ್ತಿವೆ. ಬೋರ್ ನೀರು ನಂಬಿಕೊಂಡವರಿಗೆ ಸಂಕಷ್ಟ ಶುರುವಾಗಿದೆ. ಕಳೆದ ವರ್ಷ ಅತ್ಯಧಿಕ ಮಳೆಯಾದರೂ ಈ ಬಾರಿ ಬೋರ್ವೆಲ್ಗಳು ಬತ್ತಲು ಕಾರಣ ಏನು ಅನ್ನೋದು ಪ್ರಶ್ನೆಯಾಗಿದೆ. ಈಗಾಗಲೇ BWSSBಗೆ ಹಲವು ದೂರುಗಳು ಬಂದಿದ್ದು ಬಹುತೇಕ ದೂರುಗಳು ಬೆಂಗಳೂರು ಉತ್ತರ ಭಾಗದಿಂದಲೇ ಬಂದಿವೆ ಎನ್ನಲಾಗಿದೆ. ಬೆಂಗಳೂರು ನಗರ ಬೋರ್ವೆಲ್ ಕೆಲವು ಡಿಪ್ರೆಷನ್ ಆಗಿರೋದು, ಕೆಲವು ಮೊದಲು ಕಡಿಮೆ ಇದ್ರೂ ಕಡಿಮೆ ಆಗುತ್ತೆ. ಆಹಾಕಾರದ ಡಿಪೆಂಡ್ಸ್ ಅಪಾನ್ ಹೌ ಟು ಎಕ್ಸ್ಟ್ರಾಕ್ಟ್. ಯಾರಾದರೂ ಎಷ್ಟು ಎಕ್ಸ್ಟ್ರಾಕ್ಟ್ ಮಾಡಿದರೆ ಆದಷ್ಟು ಕಡಿಮೆ ಆಗುತ್ತೆ. ಯಾರು ಕಡಿಮೆ ಎಕ್ಸ್ಟ್ರಾಕ್ಟ್ ಮಾಡಿದ್ರೆ ಅವರು ಯಾರಾದರೂ ಮಿನಿಮಮ್ ಗೊತ್ತಿರತಕ್ಕಂಥ ಕಡಿಮೆ ಯೂಸ್ ಮಾಡಿದರೆ ನೀರು ಹಾಗೇ ಇರ್ತದೆ. ಕೆಲವು ಏರಿಯಾದಲ್ಲಿ ಮಾತ್ರ ನೀರು ಕಡಿಮೆ ಆಗಿದೆ. ಕಳೆದ ವರ್ಷ ಹೆಚ್ಚಿನ ಮಳೆಯಾಗಿದ್ರೂ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ಮಳೆ ಕೊರತೆ ಹಾಗೂ ಅವಧಿಗೂ ಮುನ್ನವೇ ಈ ಬಾರಿ ಬೇಸಿಗೆ ಆರಂಭ ಆಗಿದ್ದರಿಂದ ಸಮಸ್ಯೆ ಆಗಿರಬಹುದು. ಬೆಂಗಳೂರಲ್ಲಿ ಹೆಚ್ಚುತ್ತಾ ಇರೋ ಕಾಂಕ್ರೀಟೀಕರಣ, ವೈಟ್ ಟ್ಯಾಪಿಂಗ್ ರಸ್ತೆ, ಬಾಕ್ಸ್, ಸ್ಯಾನಿಟರಿ ಲೈನ್ಗಳಿಂದ ನೀರು ಭೂಮಿಯಲ್ಲಿ ಇಂಗ್ತಿಲ್ಲ. ಹೀಗಾಗಿ ಕಳೆದ ವರ್ಷ ಅತ್ಯಧಿಕ ಮಳೆಯಾದರೂ ಬೋರ್ಗಳಲ್ಲಿ ನೀರಿನ ಅಭಾವ ಶುರುವಾಗಿದೆ ಎನ್ನಲಾಗ್ತಿದೆ. ಬೋರ್ ನೀರನ್ನ ಅವಲಂಬಿಸಿರುವ ಅಪಾರ್ಟ್ಮೆಂಟ್ಗಳು, ಪಿಜಿಗಳು, ಆಸ್ಪತ್ರೆಗಳಿಗೂ ನೀರಿನ ಅಭಾವ ಕಾಡಲು ಶುರುವಾಗಿದೆ. ಆಲ್ರೆಡಿ ಮಾರ್ಚ್ ಎಂಡಿಂಗ್ ಟೈಮ್ಗೆ ವಾಟರ್ ಶಾರ್ಟೇಜ್ ಶುರುವಾಗಿದೆ ಅಪಾರ್ಟ್ಮೆಂಟ್ಸ್ನಲ್ಲಿ, ಎಸ್ಪೆಷಲಿ ನಾರ್ತ್ ಬೆಂಗಳೂರು ಸುತ್ತಮುತ್ತ ಎಲ್ಲ ಕಡೆ. ಸೊ ನಾವೀಗ ಇಮಿಡಿಯೇಟ್ಲಿ ವಾಟರ್ ಕನ್ಸರ್ವೇಷನ್ ಮೆಷರ್ ಶುರು ಮಾಡಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ಅತ್ಯವಶ್ಯಕವಾಗಿ ಬೇಕಾಗುತ್ತೆ. ಇವತ್ತು ನಮ್ಮ ಏನು ಉದ್ದಿಮೆಗೂ ಕೂಡ ಎಲ್ಲೋ ಒಂದತ್ರ ಒಂದು ನೀರಿನ ಅಭಾವ ನಮ್ಮ ಬಿಸ್ನೆಸ್ಗೂ ಕೂಡ ಹೊಡೆತ ಬೀಳ್ತಾ ಇದೆ. ನೀರಿಲ್ಲ ಅಂದ್ರೆ ಯಾವುದೂ ನಡೆಯೋದಿಲ್ಲ. ಸಂಬಂಧಪಟ್ಟವರು ತಕ್ಷಣ ಕ್ರಮ ಕೈಗೊಳ್ಳಿ ಅಂತ. ಬೇಸಿಗೆ ಝಳಕ್ಕೆ ಉದ್ಯಾನ ನಗರಿಯ ಬೋರ್ಗಳು ಬತ್ತಿ ಹೋಗ್ತಿವೆ ಅನ್ನೋದು ಸುಳ್ಳು. ಆದರೆ ಅಭಿವೃದ್ಧಿ ನೆಪದಲ್ಲಿ ಕಾಂಕ್ರೀಟ್ ರಸ್ತೆ ಸೇರಿದಂತೆ ನೀರು ಇಂಗೋದಕ್ಕೆ ಇಂಚು ಜಾಗವನ್ನು ಬಿಡ್ತಿಲ್ಲ ಅನ್ನೋದೇ ಕಾರಣವಾಗಿದೆ. ಸರ್ಕಾರ ನೀರಿಂಗೋದಕ್ಕೆ ವ್ಯವಸ್ಥೆ ಕಲ್ಪಿಸಿದರೆ ಮಾತ್ರ ಸಮಸ್ಯೆಗೆ ಪರಿಹಾರ ಸಿಗಬಹುದು. ಆಶಿಕ್ ಮುಲ್ಕಿ, ನ್ಯೂಸ್ 18 ಬೆಂಗಳೂರು.